ಕೊರೋನಾ ಜಾಗೃತಿಯನ್ನ ಕುರಿತ ನೇರ ಫೋನ್ ಇನ್ ಕಾರ್ಯಕ್ರಮವನ್ನು ಕೇಳ್ತಾ ಇದ್ದೀರಾ. ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈಗ ಹೈಟೆಕ್ ಪಂಚಕರ್ಮ ಸರ್ಕಾರಿ ಆಯುರ್ವೇದ ಆಸ್ಪತ್ರೆಯ RMO ಡಾಕ್ಟರ್ ಶಶಿರೇಖಾ ಅವರು ನಮ್ಮ ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ. ಅವರನ್ನ ಮಾತನಾಡಿಸೋಣ, ಅವರ ಅನಿಸಿಕೆಗಳನ್ನ ಕೇಳೋಣ. ಮೇಡಮ್ ನಮಸ್ತೆ. ನಮಸ್ತೆ ಸರ್. ನಮಸ್ತೆ. ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ ಮೇಡಮ್. ತಮಗೂ ನಮಸ್ಕಾರ ಸರ್. ಹೇಳಿ ಮೇಡಮ್, ಇವತ್ತಿನ ಈ ಪರಿಸ್ಥಿತಿ. ಹಲೋ, ಹೇಳಿ ಮೇಡಮ್, ಇವತ್ತಿನ ಈ ಒಂದು ಪರಿಸ್ಥಿತಿಯನ್ನ ನೋಡುವಾಗ ಹೌದು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ? ಸರ್, ಇದು ತುಂಬಾ ಕಷ್ಟವಾಗಿರುವಂತ ಜನಸಾಮಾನ್ಯರಿಗೆ ಇದನ್ನ ಮಾಡ್ಕೊಳ್ಳೋದು ಕಷ್ಟ ಆಗಿದೆ. ಸೊ ಈ ಪರಿಸ್ಥಿತಿನಲ್ಲಿ ಜನ ಶಾರೀರಿಕವಾಗಿ ಮಾನಸಿಕವಾಗಿ ದೃಢವಾಗಿ ಇದ್ದು ಇದನ್ನ ಎದುರಿಸಬೇಕಾಗಿದೆ. ಈ ಒಂದು ಪರಿಸ್ಥಿತಿನ ಹಿಂದೆನೆ ಆಯುರ್ವೇದದಲ್ಲೇನೆ ಈ ಕಾಯಿಲೆಗಳು, ಈ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಹೇಳಿದ್ದಾರೆ. ಅಂದ್ರೆ ಇದರಲ್ಲಿ ಒಬ್ಬ ಮನುಷ್ಯನಿಗೆ ಹೇಗೆ ಹರಡುತ್ತೆ ರೋಗ ಕ್ರಿಮಿಗಳಿಂದ ಅನ್ನಕ್ಕೆ ಪ್ರಸಂಗಾತ್, ಗಾತ್ರ ಸಂಸ್ಪರ್ಶಾತ್, ನಿಶ್ವಾಸಾತ್, ಸಹಭೋಜನಾತ್, ಸಹಶಯ್ಯಾತ್, ಕುಷ್ಠಂ ಜರಶ್ಚ ಶೋಫಶ್ಚ, ನೇತ್ರಾಭಿಷ್ಯಂದ ಏವಚ, ಔಪಸರ್ಗಿಕ ರೋಗಾಶ್ಚ ಸಂಕ್ರಾಮಂತಿ ನೃಣಾಮ್ ಅಂತ. ಅಂದ್ರೆ ಪ್ರಸಂಗಾತ್, ಈಗ ನಾವು ಒಬ್ರ ಹತ್ರಕ್ ಬರೋದು, ಸಂಘ ಅಂದ್ರೆ ಪಕ್ಕಕ್ ಬರೋದು. ಗಾತ್ರ ಸಂಸ್ಪರ್ಶ, ಒಬ್ರನ್ನ ಮುಟ್ಟೋದು. ನಿಶ್ವಾಸಾತ್, ಒಬ್ರು ಉಸಿರನ್ನ ನಾವು ತಗೊಳ್ಳೋದು. ಸಹಭೋಜನಾತ್, ಒಂದು ತಟ್ಟೆಯಲ್ಲಿ ಊಟ ಮಾಡುವಂತ, ಒಂದು ತುಂಬಾ ಅತಿ ಫ್ರೆಂಡ್ ಅಂತ ತುಂಬಾ ಹತ್ರದಲ್ಲಿ ಕುತ್ಕೊಂಡು ಊಟ ಮಾಡೋದು. ಸಹಭೋಜನಾತ್. ಸಹಶಯ್ಯಾತ್, ಜೊತೆಲಿ ಮಲ್ಕೊಳ್ಳೋದು. ಇದು ಎಲ್ಲದರಿಂದ ಅವರ ಒಂದು ರೋಗ ಅಥವಾ ಅವರ ಒಂದು ಕ್ರಿಮಿ ಅಥವಾ ಇದು ನಮಗೆ ಒಂದು ಸ್ಪರ್ಶ ಆಗುತ್ತೆ. ಇದರಿಂದ ಸಾಂಕ್ರಾಮಿಕ ರೋಗಗಳಾದಂತ ಕುಷ್ಠ, ಜ್ವರ, ಶೋಫ, ನೇತ್ರಾಭಿಷೇಕ ಇಂಥ ರೋಗಗಳು ಉತ್ಪತ್ತಿ ಆಗುತ್ತೆ ಅಂತ ಹಿಂದೆನೆ, ತುಂಬಾ ವರ್ಷದ ಹಿಂದೆನೆ ಇದನ್ನ ಸುಶ್ರುತ ಸಂಹಿತಾದಲ್ಲಿ ಹೇಳಿರುವಂತದ್ದು. ಸೊ ಈಗಲೂ ನಾವು ಈ ಒಂದು ನಿಮ್ಗೆಲ್ಲ ಈಗ ಎಲ್ಲರಿಗೂ ಈಗ ಎಚ್ಚರಿಕೆ ಇದೆ, ಬಂದ್ಲಿರ್ಬೇಕು, ಮಾಸ್ಕ್ ಹಾಕ್ಬೇಕು, ಸೋಷಿಯಲ್ ಡಿಸ್ಟೆನ್ಸ್, ಇದನ್ನೆಲ್ಲಾನು ಮೇಂಟೈನ್ ಮಾಡ್ತಾ ನಾವು ಶಾರೀರಿಕವಾಗಿ ಮತ್ತೆ ಮಾನಸಿಕವಾಗಿ ದೃಢವಾಗಿ ಇದನ್ನ ಎದುರಿಸ್ಬೇಕು. ಇದಕ್ಕೆ ನಮ್ಮಲ್ಲಿ ವ್ಯಾಧಿ ಕ್ಷಮತ್ವ ಹೆಚ್ಚಿಸುವಂತಹ ಕೆಲವು ದ್ರವ್ಯಗಳು, ಅಂದ್ರೆ ಈಗ ಮನೆಯಲ್ಲೇ ಇರ್ತಾರೆ, ಆಚೆ ಹೋಗಕ್ಕಾಗಲ್ಲ, ಮನೇಲಿ ಏನ್ ಮಾಡ್ಬೋದು? ಸೊ ಹಾಗಾಗಿ ಈಗ ತುಳಸಿ, ಶುಂಠಿ, ಜೀರಿಗೆ, ಮೆಣಸು, ಲವಂಗ, ಇದು ಯಾವ್ದು ಹೊರಗಡೆ ನಾವು ಹೋಗಲ್ಲ, ಮನೇಲೇ ಇರುತ್ತೀಗ. ಅಜವಾನ್, ಅಮೃತ ಬಳ್ಳಿ, ಏಲಕ್ಕಿ, ಇದು ಎಲ್ಲದನ್ನು, ಅರಿಶಿನ ಸ್ವಲ್ಪ ನೀರಲ್ಲಿ ಚೆನ್ನಾಗಿ ಬಾಯ್ಲ್ ಮಾಡಿ ಅವರ ಒಂದು ಟೇಸ್ಟ್ ಅನುಸಾರ ಬೆಲ್ಲ ಇಂಥದ್ದು ಹಾಕೊಂಡು ಕುಡಿಬಹುದು. ಸೊ ಇದು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಹಾಗೂ ಕುಡಿಬಹುದು. ಕಾಫಿ ಬದಲಾಗಿ ಕುಡಿಬಹುದು. ಇದರಿಂದ ಏನಾಗುತ್ತೆ, ಗಂಟಲಿನಲ್ಲಿ ನಮ್ಮ ಒಂದು ಗಂಟಲು ನೋವು, ಒಂದು ಶೀತ, ಕಫ, ಈ ಒಂದು ಸಮಸ್ಯೆಗಳಿಂದ ದೂರ ಇರ್ಬೋದು. ಸೊ ಶುಂಠಿ, ತುಳಸಿ ತುಂಬಾ ಚೆನ್ನಾಗಿ ಈ ಕಫನ ಕಡಿಮೆ ಮಾಡುತ್ತೆ. ಶುಂಠಿ, ತುಳಸಿ ತುಂಬಾ ಚೆನ್ನಾಗಿ ಕಫ ಕಡಿಮೆ ಮಾಡುತ್ತೆ. ಸೊ ನಾರ್ಮಲ್ ಆಗಿ ಕೆಲವು ಸತಿ ಏನಾಗುತ್ತೆ, ಸಾಧಾರಣವಾದವ್ರಿಗೆ ಶೀತ, ನೆಗಡಿ ಅನ್ಸಿರುತ್ತೆ, ಅಯ್ಯೋ ನನ್ಗೇನಾದ್ರೂ ಕರೋನಾ ಬಂದಿದೆಯೇನೋ ಅನ್ನೋ ಒಂದು ಡೌಟ್ ಇರುತ್ತೆ. ಹಾಗಾಗಿ ಸಾಧಾರಣವಾದ ಕೆಮ್ಮು, ಕಫವನ್ನ ಈ ಒಂದು ದ್ರವ್ಯಗಳ ಕಷಾಯಗಳಿಂದ ಇದನ್ನ ನಾವು ಪರಿಹರಿಸ್ಕೋಬಹುದು. ಖಂಡಿತ. ಹಾಗಾಗಿ ಇನ್ನೂ ನಮಗೆ ಸಿಕ್ಕೇ ಸಿಗುತ್ತೆ ಅಂದ್ರೆ ಈ ಅತಿಮಧುರ, ಪಿಪ್ಪಲಿ ಇವೆಲ್ಲ ಸರಿ. ಈಗ ಮನೆಯಲ್ಲಿ ಇರುವಂತದ್ದನ್ನ, ಈಗ ತುಳಸಿ, ಮನೆ ಇಂಥವೆಲ್ಲ ಉಪಯೋಗಿಸ್ಕೊಂಡು ಮನೇಲಿ ಇರೋದನ್ನೇ ಒಂದು ಕಷಾಯ ಮಾಡಿ ಬೆಳಗ್ಗೆ ಸಂಜೆ ಕುಡಿದ್ರೆ ಈವನ್ ಕಾಫಿಗಿಂತ ಟೇಸ್ಟ್ ಆಗಿರುತ್ತೆ ಸರ್. ಕಾಫಿ ಏನೋ ಬದಲು ಎವ್ರಿಡೇ ಇದೊಂದ್ 3-4 ಸತಿ ಕುಡಿದ್ರು, ಕಾಫಿ ಆದ್ರೂ ಒಂದ್ 4-5 ಸತಿ ಕುಡಿಯೋದ್ರಿಂದ ಹಾನಿಕರ ಅನ್ಸುತ್ತೆ. ಇದು ಒಳ್ಳೆ ಡೈಜೆಸ್ಟಿವ್, ಜೀರ್ಣಕಾರಿ ಆಗುತ್ತೆ, ಕಫ ಕಮ್ಮಿ ಮಾಡುತ್ತೆ, ಮತ್ತೆ ಉತ್ಸಾಹ, ಎನರ್ಜಿ. ಅಮೃತ ಬಳ್ಳಿ ಇದು ಜ್ವರದ ಎದುರುಗಡೆನೆ ಹೋರಾಡೋದ್ರಿಂದ, ಈ ಅಕಸ್ಮಾತ್ ಮೈಲ್ಡ್ ಆಗಿ ಏನಾದ್ರೂ ಫೀವರ್ ಇದೆ ಅಂದ್ರೂ ಈ ಒಂದು ಕಷಾಯದಿಂದ ಅದು ನಿವಾರಣೆ ಆಗುತ್ತೆ ಸರ್. ಅಂದ್ರೆ ಪ್ರಾರಂಭದಲ್ಲೇ ಗುಣವಾಗಬಹುದು. ಪ್ರಾರಂಭದಲ್ಲಿ ಈಗ ಸೋಂಕು ನಮ್ಗ್ ಕೆಲವು ಸತಿ ಏನಾಗುತ್ತೆ, ನಾವು ಸೈಕಲಾಜಿಕಲಿನೇ 80% ನಾವು ರೋಗ ಹೆಂಗೆ ಅಂದ್ರೆ ಸೈಕಾಲಜಿ, ಅಯ್ಯೋ ನನಗ್ ಬಂದ್ಬಿಟ್ಟಿದ್ಯೇನೋ ಏನೋ ಅನ್ನೋ ಭಾವನೆಯಲ್ಲೇ ಇರ್ತೀವಿ. ಆದ್ರಿಂದ ದುಃಖ ಅನುಭವಿಸ್ಕೊಂಡ್ ಮನೇಲಿ ಒದ್ದಾಡೋ ಬದ್ಲು ಇವೆಲ್ಲ ಮಾಡಿ ಸದೃಢವಾಗಿ ಆಗೇಬಹುದು. ಅಕಸ್ಮಾತ್ ವೈರಸ್ ಇದ್ರೆ ಅದು ಚಿಕಿತ್ಸೆ ಮುಂದಕ್ಕೆ ಕಡ್ತಕ್ ಹೋಗೋಣ. ಅದಾದ್ಮೇಲೆ ವೈರಸ್ ಎಲ್ಲಾರ್ಗೂ ಬಂದಿದೆ ಅಂತ ನಾವ್ ಈಗ್ಲೇ ಭಾವಿಸುವಂತ ಅವಶ್ಯಕತೆ ಏನಿರಲ್ಲ. ಎಲ್ಲಿದೆಯೋ ಅವರು ಅದನ್ನ ಸಕಾಲಕವಾಗಿ ಚಿಕಿತ್ಸೆ ಅಂತೂ
ಒಂದು ಜಿಲ್ಲಾ ಆಸ್ಪತ್ರೆಗಳಲ್ಲಿ ನಡೀತಾ ಇರುತ್ತೆ. ಹೌದು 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 ಮೇಡಮ್, ಈಗ ನೀವ್ ಹೇಳಿದ್ರಿ ಒಂದ್ ರೀತಿಯ ಇದು ಕಷಾಯವನ್ನು ಮಾಡ್ಕೊಂಡು ಕುಡಿಬಹುದು ಅಂತ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ, ಅದು ಊಟಕ್ಕೆ ಮೊದಲು ಅಥವಾ ಊಟಕ್ಕೆ ನಂತರ? ಎಲ್ಲಾನು ಊಟದ ನಂತರ ಸರ್. ಮತ್ತೆ ಇದು ಕಷಾಯ ಬೆಳಗ್ಗೆ ಎದ್ದು ಹಾಲು ಕಾಫಿ ಕುಡಿಯೋ ಟೈಮ್ ನಲ್ಲಿ ಕುಡಿಬಹುದು, ಮಧ್ಯಾಹ್ನ ಆದ್ರೆ ಊಟ ಆದ್ಮೇಲೆ ಕುಡಿಬಹುದು, ಸಾಯಂಕಾಲ ಮಾಮೂಲಿ ಕಾಫಿ ಟೈಮ್ ನಲ್ಲಿ ಕುಡಿಬಹುದು. ಕಾಫಿ ಕುಡಿದ್ರಾದ್ರೂ ಒಂದ್ ಗ್ಯಾಸ್ಟ್ರೈಟಿಸ್ ಜಾಸ್ತಿ ಆಗುತ್ತೆ. ಇವುಗಳೆಲ್ಲ ಈವನ್ ಗ್ಯಾಸ್ಟ್ರೈಟಿಸ್ಗೂ ಒಳ್ಳೇದಾಗುತ್ತೆ. ಅದಷ್ಟೇ ಅಲ್ಲ, ಈ ಬೆಳಗ್ಗೆ ಎದ್ದು ಒಂದ್ ಬಾಯಿ ಮುಕ್ಕಳಿಸುವಾಗ ಒಂದು ಕಷಾಯ, ತುಳಸಿ ಲವಂಗ ಉಪ್ಪನ್ನ ಹಾಕಿ ಕಷಾಯ ಮಾಡೋದು, ಅದ್ರಲ್ಲಿ ಬಾಯಿ ಮುಕ್ಕಳಿಸ್ತಾ ಇರೋದು ದಿನಕ್ಕೂ 4-5 ಸತಿ. ಗಂಟಲ್ ನೋವು ಆಗ್ಲಿ, ಹಲ್ಲಿನ ಸಂಬಂಧಿ ತೊಂದರೆಗಳಾಗ್ಲಿ, ಬಾಯಲ್ಲಿ ಬರೋ ದುರ್ಗಂಧಗಳಾಗ್ಲಿ ಹೋಗುತ್ತೆ. ಸೊ ಆಮೇಲೆ ಆಯಿಲ್ ಪುಲ್ಲಿಂಗ್ ಅಂತ ಒಂದ್ ಸ್ವಲ್ಪ ಕೊಬ್ಬರಿ ಎಣ್ಣೆನ ಬಾಯಿನಲ್ಲಿ ಹಾಕೊಂಡು ಚೆನ್ನಾಗಿ ಬಾಯಿ ಮುಕ್ಕಳಿಸಿ ಉಗಿಯುವಂತದ್ದು. ಆಮೇಲೆ ಈ ಕುದಿಯೋ ನೀರಿಗೆ ಸ್ವಲ್ಪ ಅರಿಶಿನ ಹಾಕಿ ವೇಪರ್ ತಗೊಳ್ಳೋದು. ಮೂಗ್ನಲ್ಲಿ ಏನಾದ್ರು ಬ್ಲಾಕ್ ಆಗಿದ್ರೆ, ಈಗ ಹೇಳೋದಾದ್ರೆ ಇದು ವಸಂತ ಋತುನಲ್ಲಿ ಹೇಳಿ ಕೇಳಿ ಕಫ ಬರ್ತಾ ಇರುತ್ತೆ. ಅಂದ್ರೆ ಕಫಶ್ಚಿತೆ ಶಿಶಿರ ಋತುನಲ್ಲಿ ಕಫ ಸಂಚಯ ಆಗಿರೋದಿಲ್ಲ, ವಸಂತ ಋತುನಲ್ಲಿ ಆಚೆಗೆ ಬರುತ್ತೆ. ಇದನ್ನು ನಮ್ಗೆ ಡೌಟ್ ಇರುತ್ತೆ, ಇದೇನಪ್ಪ ಬೇಸಿಗೆ ಕಾಲದಲ್ಲಿ ಕಫ ಹೆಂಗ್ ಬಂತು ಅಂದ್ರೆ, ಹಳೇದು ಈ ಶೀತ ಕಾಲದಲ್ಲಿ ಸಂಚಯವಾಗಿರೋ ಕಫ ವಸಂತ ಕಾಲದಲ್ಲಿ ಸೂರ್ಯನ ಒಂದು ಪ್ರಭಾವದಿಂದ ಕರಗಿ ಹೊರಗ್ ಬರುತ್ತೆ. ಅಂತ ಸಂದರ್ಭದಲ್ಲಿ ಕೂಡ ಇದು ವೇಪರ್ ಇದೆಲ್ಲ ತಗೊಂಡ್ರೆ ಕಫ ಒಂದು ಕಮ್ಮಿ ಆಗುತ್ತೆ ಸರ್. ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿರತಕ್ಕಂಥದ್ದು ಮೇಡಮ್, ಈಗ ಗರ್ಭಿಣಿ ಹೆಂಗಸು ಮತ್ತು ಬಾಣಂತಿ ಮತ್ತು ಆ ಮಗು, ಎಳೆಯ ಮಗು, ಈ ಬಾಣಂತಿ ಇದು ಗರ್ಭಿಣಿಯ ಒಂದು ಆರೈಕೆ ಯಾವ ರೀತಿ ಆಗ್ಬೇಕು ಈಗ ಈ ಸಮಯದಲ್ಲಿ? ನಂತರದಲ್ಲಿ ಬಾಣಂತಿಯ ಒಂದು ಅವರ ಆರೈಕೆ ಯಾವ ರೀತಿ ಆಗ್ಬೇಕಾಗತ್ತೆ, ಮತ್ತು ಮಗುವಿನ ಲಾಲನೆ ಪಾಲನೆ ಯಾವ ರೀತಿ ಆಗ್ಬೇಕಾಗ್ತದೆ, ಯಾವ ರೀತಿಯ ಆಹಾರವನ್ನು ತೆಗೆದುಕೊಳ್ಬೇಕು? ಸರ್, ಈಗ ಗರ್ಭಿಣಿ ಅಂದ್ರೆ ಈಗ ಮೊದಲನೇದಾಗಿ ಮನೇಲಿ ಲಾಕ್ಡೌನ್, ಮನೇಲೇ ಇರುವಂತದ್ದು. ಈವರೆಗೆ ಅವ್ರಿಗೆ ವೈದ್ಯರು ಏನೇನ್ ಸೂಚನೆಗಳು ಕೊಟ್ಟಿರ್ತಾರೋ ಆ ರೀತಿ ಔಷಧಿಗಳನ್ನ ತಗೊಳ್ಳಿ. ಆಹಾರದಲ್ಲಿ ಮನೆಯಲ್ಲಿ ಇರುವಂತಹ ಆಹಾರಗಳನ್ನ, ಈಗ ಹೆಸರು ಕಾಳು ಮನೇಲಿರುತ್ತೆ, ಹೆಸರು ಕಾಳು ಪಥ್ಯಾನಾಂ ಶ್ರೇಷ್ಠ ಮುದ್ಗಹ ಅಂತಹ ಹೆಸರು ಕಾಳಿಂದು ಇದು, ಯಾಕೆಂದ್ರೆ ಅದು ಹೀಟು ಆಗಲ್ಲ, ಅದೀಗ ಒಂದು ಸಮವಾಗಿ ತಗೊಳ್ಬಹುದು, ಮತ್ತೆ ಅದು ನ್ಯೂಟ್ರಿಷಿಯಸ್ ಕೂಡ ಅದು. ಮತ್ತೆ ಮನೆಯಲ್ಲಿ ಸಿಗುವಂತ ಸೊಪ್ಪು, ಹಣ್ಣು, ತರಕಾರಿ, ಹಾಲು ಎವ್ರಿಡೇ. ಸೊ ಅದನ್ನ ಎವ್ರಿಡೇ ತಗೊಳ್ಳೋದು. ಮುಖ್ಯವಾಗಿ ಎಲ್ಲರೂ ಮಾನಸಿಕವಾಗಿ ದೃಢವಾಗಿರ್ಬೇಕು. ಬಸರಿ ಅಂದ ತಕ್ಷಣ ನಂಗೆ ಏನೋ ಆಗ್ಬಿಡುತ್ತೇನೋ ಅನ್ನೋ ಬಯಕೆ ಏನಾದ್ರೂ ಆಗ್ಬಿಡುತ್ತೆ. ಸೊ ಆದ್ರಿಂದ ಇಂಥವ್ರಿಗೆ ದೈಹಿಕವಾಗಿ ಎಷ್ಟು ಮುಖ್ಯನೋ ಮಾನಸಿಕವಾದ ದೃಢತೆನೋ ಅಷ್ಟೇ ಮುಖ್ಯವಾಗಿರುತ್ತೆ. ಅವ್ರಿಗೆ ಅಷ್ಟೇ ಅಲ್ಲ, ಅವ್ರ ಮನೇಲಿರೋ ಪಾಲನೆ ಮಾಡೋರು ಯಾರಿರ್ತಾರೆ ಅವ್ರಿಗೂ ಕೂಡ ಮುನ್ನೆಚ್ಚರಿಕೆ ಕ್ರಮಗಳು ಇಟ್ಕೋಬೇಕು, ಧೈರ್ಯವಾಗಿರ್ಬೇಕು. ಆದಷ್ಟು ಪ್ರಾಣಾಯಾಮ, ಮೆಡಿಟೇಷನ್, ಧ್ಯಾನ ಇದನ್ನ ಗರ್ಭಿಣಿನೂ ಮಾಡ್ಬೇಕು ಸರ್. ಮತ್ತೆ ಐರನ್ ಹೆಚ್ಚಿರುವಂತಹ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತೆ ಸೊಪ್ಪು, ಹಣ್ಣು, ಸೊಪ್ಪು, ತರಕಾರಿ, ಹಾಲು. ಇದು ಏನಂದ್ರೆ ಈಗ ಏನೋ ದಿನ ಟೈಟ್ ಆಗ್ತಿದೆ, ಯಾವ್ದು ಸಿಗುತ್ತೋ ಯಾವ್ದಿಲ್ವೋ, ಇನ್ನೊಂದು 15-20 ದಿನ ಆಮೇಲೆ ಸುಧಾರಿಸಬಹುದು. ಒಟ್ನಲ್ಲಿ ಇವಾಗ ಮನೆಯಲ್ಲಿ ಇರುವಂತಹ ಅಡಿಗೆಗಳನ್ನ ಏನಿದೆ ಅದನ್ನ ಮಾಡ್ಬೋದು. ಹಾಲು, ಮಜ್ಜಿಗೆ, ಮೊಸರು ಇದನ್ನ ತಗೊಳ್ಳೋದು, ಶುಂಠಿ ಇದೆಲ್ಲ ತಗೊಂಡ್ರೆ ಹೊಟ್ಟೆ, ಈಗ ಅಕಸ್ಮಾತ್ ಈಗ ಬೇರೆ ಯಾವ್ದೋ ಕಾರಣದಿಂದ ಹೊಟ್ಟೆ ನೋವು ಇದೆ, ಗ್ಯಾಸ್ಟ್ರೈಟಿಸ್ ಇರ್ಬೋದು, ಅವಾಗ ಸ್ವಲ್ಪ ಜೀರಿಗೆ, ಶುಂಠಿ ಇದನ್ನ ಬಾಯ್ಲ್ ಮಾಡಿ ಕುಡಿದ್ರೇನು ಒಂದ್ ಗ್ಯಾಸ್ಟ್ರೈಟಿಸ್ ಕಮ್ಮಿ ಆಗುತ್ತೆ. ಆಮೇಲೆ ಅಕಸ್ಮಾತ್ ತುಂಬಾ ಗರ್ಭಿಣಿಗಳಿಗೆ ಬಿಸಿ ಕಾಲ ಅಂದ್ರೆ ಬೇಸಿಗೆ ಕಾಲ ಜಾಸ್ತಿ ಆದಂಗೆ ಅವ್ರಿಗೆ ಉರಿ ಅಥವಾ ಇದು ಹೀಟ್ ಜಾಸ್ತಿ ಆದಂಗೆ ತುಂಬಾ ಉರಿ ಇರುತ್ತೆ. ಕಣ್ಣು ಉರಿ ಇರ್ಬೋದು, ಪಾದ ಉರಿ ಇರ್ಬೋದು. ಆಗ ಹರಳೆಣ್ಣೆನ ಪಾದಕ್ಕೆ ಹಚ್ಚುವಂತದಾಗ್ಲಿ, ತಲೆಗೆ ಹರಳೆಣ್ಣೆ ಹಚ್ಕೊಳ್ಳೋದಾಗ್ಲಿ, ಶ್ರೀಗಂಧ ಮುಖಕ್ಕೆ ಅಥವಾ ಪಾದಕ್ಕೆ ಲೇಪನ ಮಾಡೋದಾಗ್ಲಿ ಮಾಡಬಹುದು ಸರ್. ಸೊ ಇದರಿಂದಾಗಿ ಉಷ್ಣದ ಬಾಧೆಯನ್ನ ಅವರು ಕಡಿಮೆ ಮಾಡ್ಕೋಬಹುದು. ಮತ್ತೆ ಈಗ ವಯಸ್ಸಾಗಿರತಕ್ಕಂಥವ್ರು ಮೇಡಮ್, ಈಗ 60 ವರ್ಷದ ಮೇಲ್ಪಟ್ಟ ಬಾಣಂತಿಗೆ ಹೆಚ್ಚಾಗಿ ಸರ್, ಬಾಣಂತಿಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಇದರ ಅಡಿಗೆನೆ ಜಾಸ್ತಿ ಕೊಡ್ತೀವಿ. ಯಾಕಂದ್ರೆ ವಾಯು ಸೇರ್ಬಾರ್ದು ಅಂತ ನಮ್ಮ ಒಂದು ಇದು, ಒಳಗಡೆ ಇರೋ ಇದೆಲ್ಲ ಹೊರಗಡೆ ಬರಬೇಕು, ವಾಯು ಸೇರ್ಬಾರ್ದು. ಅದರಿಂದ ನಾ ಹೇಳ್ದಂಗೆ ಈ ಶುಂಠಿ, ಮೆಣಸು ಇದ್ರ ಕಷಾಯ ಬಾಣಂತಿಗೆ ಮಸ್ತ್. ಪ್ಲಸ್ ಅವರಿಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಲು, ವಾರಕ್ಕೆ 2 ದಿನ ಬೆಳ್ಳುಳ್ಳಿ ಹಾಲು ಮಾಡಿ ಕುಡಿದ್ರೆ ಅದೊಂದು ಇದು ಏನಾಗುತ್ತೆ, ನಮ್ಮ ಈ ವಾತದ ರೋಗನೂ ಕಮ್ಮಿ ಆಗುತ್ತೆ. ಇದಕ್ಕೆ ರೆಸಿಸ್ಟೆನ್ಸ್ ಕೂಡ ಡೆವಲಪ್ ಆಗುತ್ತೆ. ಮತ್ತೆ ಅರಿಶಿನ ಪಾದಕ್ಕೆ ಹಚ್ಚೋದಾಗ್ಲಿ, ಕೈಕಾಲಕ್ಕೆ ಹಚ್ಕೊಂಡಾಗ್ಲಿ ಶೀತನೂ ಆಗಲ್ಲ. ಹಾಗಾಗಿ ಬಾಣಂತಿಗೆ ತುಂಬಾ ಒಳ್ಳೇದಾಗುತ್ತೆ. ಆಮೇಲೆ ಎಳೆ ಮಗುವಿಗೆ ಸ್ವಲ್ಪ ತುಳಸಿ ರಸ, ಆಮೇಲೆ ಇದ್ರ
ಲವಂಗ ಇದನ್ನ ಸ್ವಲ್ಪ ತೇದ್ಬಿಟ್ಟು ನಾಲ್ಗೆಗೆ ಅಥವಾ ಅಣಲೆಕಾಯಿ ಇದನ್ನ ತೇದ್ಬಿಟ್ಟು ವಾರಕ್ಕೆ 2 ದಿನ ನೆಕ್ಸೋದ್ರಿಂದ ಮಗುಗ್ ಶೀತ ಬಾಧೆ ಕಮ್ಮಿ ಆಗುತ್ತೆ. ಇದಲ್ದೆ ಈಗ ನೀವು ವಯಸ್ಸಾದವ್ರಿಗೆ ಹೇಳಿದ್ರಿ, ವಯಸ್ಸಾದವ್ರಿಗೆ ಮನೆಯಲ್ಲಿರೋದು ಶ್ರೇಷ್ಠ. ಇದ್ರ ಜೊತೆಗೆ ಮನೆಯಲ್ಲಿ ಅವ್ರಿಗೇನ್ ಸಣ್ಣ ಪುಟ್ಟ ರೋಗಗಳಿರುತ್ತೋ ಇದೆಲ್ಲಾನು ನಿವಾರಿಸ್ಕೋಬಹುದು. ಆದಷ್ಟು ಇವಾಗ ಕಾಲ್ ನೋವಿದೆ ಅನ್ಕೊಳ್ಳಿ, ಕಾಲ್ಗೆ ಈಗ ಮನೆಯಲ್ಲಿರೋದು ಯಾವ್ದೇ ಎಣ್ಣೆನಾದ್ರೂ ಸ್ವಲ್ಪ ಮಸಾಜ್ ಮಾಡ್ಲಿ. ಅಕಸ್ಮಾತ್ ನೋವು ಜಾಸ್ತಿ ಇದೆ ಅಂದ್ರೆ ಸ್ವಲ್ಪ ಶುಂಠಿ ರಸನ ಸೇರಿಸ್ಕೊಂಡು, ಏಕೆಂದ್ರೆ ಈಗ ಅಂಗಡಿಗೆ ಹೋಗಕ್ ಆಗಲ್ಲ ಅಂದ್ರೆ ಮನೆಯಲ್ಲಿರುವಂತಹ ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಮೆಣಸು, ಜೀರಿಗೆ ಇದನ್ನ ಹಾಲಿನಲ್ಲೋ ಅಥವಾ ಎಣ್ಣೆನಲ್ಲೋ ಸ್ವಲ್ಪ ಬಿಸಿ ಮಾಡ್ಕೊಂಡು ಅದನ್ನ ಹಚ್ಕೊಂಡು ಬಿಟ್ರೆ ನೋವು ಕಮ್ಮಿ ಆಗುತ್ತೆ, ಶಮನ ಆಗುತ್ತೆ. ಈಗ ಮನೆಯಲ್ಲೇ ಈಗ ಅಂಗಡಿಗೆ ಹೋಗಕ್ಕಾಗಲ್ಲ, ಮೆಡಿಕಲ್ ಸ್ಟೋರ್ಸ್ ಹೋಗಕ್ಕಾಗಲ್ಲ ಅಂದ್ರೆ ಜೀರಿಗೆ, ಶುಂಠಿ, ತುಳಸಿ ಇವನ್ನೆಲ್ಲ ಆಯಿಲ್ಗೆ ಸ್ವಲ್ಪ ಬೆಚ್ಚಗ್ ಮಾಡ್ಕೊಳ್ಳೋದು, ಆ ಆಯಿಲ್ ನಲ್ಲಿ ಮಸಾಜ್ ಮಾಡ್ಕೊಳ್ಳೋದು. ಎಲ್ಲಿ ನೋವಿದ್ರು ಅಲ್ಲಿಗೆ ಇದನ್ನ ಹಚ್ಬೋದು. ಈವನ್ ಹರಳೆಣ್ಣೆ ಇದ್ರೆ ಅದನ್ನ ಸೇರಿಸಿ ಹಚ್ಬೋದು. ಕ್ಯಾಸ್ಟ್ರ್ ಆಯಿಲ್ ಸೀಡ್ಸ್ ಇದ್ರೆ ಅದನ್ನ ಎಣ್ಣೆ ಒಳಗ್ ಹಾಕಿ ಅದನ್ನ ಬಿಸಿ ಮಾಡಿ ಹಚ್ಚುವಂಥದ್ದು. ಅಥವಾ ಲಕ್ಕಿ ಸೊಪ್ಪು ಇದ್ರೆ ಅದ್ರದ್ದು ಲಕ್ಕಿ ಸೊಪ್ಪು, ಹುಣಸೆ ಎಲೆ ಇದು ಏನಾದ್ರೂ ಸಿಕ್ಕಿದ್ರೆ ಅದನ್ನ ಬಿಸಿನೀರ್ ಹಾಕಿ ಸ್ನಾನ ಮಾಡುವಂಥದ್ದು, ಇದೆಲ್ಲ ಮಾಡ್ಬೋದು. ಬಹಳ ಸಂತೋಷ ಮೇಡಮ್, ತುಂಬಾ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ಯಾಕೆಂತಂದ್ರೆ ಮನೆಯಲ್ಲಿ ಇರ್ತಕ್ಕಂಥವ್ರಿಗೆ, ಅದರಲ್ಲೂ ಕೂಡ ಈ ಗರ್ಭಿಣಿ ಹೆಂಗಸರಿಗೆ ಮತ್ತು ಬಾಣಂತಿಯರಿಗೆ ಅವ್ರು ಯಾವ ರೀತಿ ಕಾಳಜಿ ಆಗತ್ತೆ ಇಂತ ಒಂದು ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಅನ್ನುವಂಥದ್ದು ಎಲ್ಲರ ಗಮನ ಆಗಿದೆ. ಏನು ಅದಕ್ಕೆ ಜಗತ್ಯೇವಂ ಅನೌಷಧಂ ಅಂತ ಆಯುರ್ವೇದ ಹೇಳುತ್ತೆ. ಆಯುರ್ವೇದದಲ್ಲಿ ಔಷಧಕ್ಕೆ ಬಾರದ ವಸ್ತುನೇ ಇಲ್ಲ. ಹಾಗಾಗಿ ಮನೆಯಲ್ಲಿ ನೀವ್ ಏನೇ ಇದ್ರು ಅದ್ರಲ್ಲೇ ಸಣ್ಣ ಪುಟ್ಟ, ಯಾಕಂದ್ರೆ ಇನ್ನು 15 ದಿನ ಏನೂ ಸಿಗಲ್ಲ ಅಂತಂದಾಗ್ಲು, ಅಕಸ್ಮಾತ್ ಮಧುಮೇಹ ಜಾಸ್ತಿ ಇದೆ ಅಂತ ಇಟ್ಕೊಳ್ಳಿ, ಅವಾಗ ಹಾಗಲಕಾಯಿ, ಕರಿಬೇವು, ಜೀರಿಗೆ, ಮೆಂತ್ಯ ಇದನ್ನ ಮಿಕ್ಸರ್ ನಲ್ಲಿ ಗ್ರೈಂಡ್ ಮಾಡಿ ಒಂದ್ ಅರ್ಧ ಗ್ಲಾಸ್ ಬೆಳಗ್ಗೆ ಸಾಯಂಕಾಲ. ಡಯಾಬಿಟಿಕ್ ಇದಾರೆ, ಹೊರಗಡೆ ಹೋಗಕ್ಕಾಗಲ್ಲ, ಮೆಡಿಸಿನ್ ತರಕ್ಕೂ ಇಲ್ಲ, ಮುಗ್ದೋಗಿದೆ, ಅಟ್ಲೀಸ್ಟ್ ಇದನ್ನ ಮಾಡ್ಬೋದು. ಹಾಗಲಕಾಯಿ, ಜೀರಿಗೆ, ಮೆಂತ್ಯ, ಕರಿಬೇವು ಇದನ್ನ ಒಂದ್ ಸ್ವಲ್ಪ ಗ್ರೈಂಡ್ ಮಾಡ್ಬಿಟ್ಟು ಅರ್ಧ ಗ್ಲಾಸ್ ಬೆಳಗ್ಗೆ ಊಟಕ್ಕೆ ಮುಂಚೆ ಬೆಳಗ್ಗೆ ಸಾಯಂಕಾಲ ತಗೊಂಡ್ರೆ, ಈಗ ಅಕಸ್ಮಾತ್ ಒಂದ್ 15 ದಿನ ಔಷಧಿ ಇಲ್ಲ ಅಂದ್ರೂ ಇದನ್ನ ಮಾಡ್ಬಿಟ್ಟು 1 ಅವರ್ ಫಿಸಿಕಲ್ ಆಕ್ಟಿವಿಟಿ ಮನೆಯಲ್ಲೇ ಒಂದು ವಾಕಿಂಗು ಅಥವಾ ಯೋಗಾಸನ ಅಥವಾ ಒಂದು ಎಕ್ಸರ್ಸೈಸ್ ಮಾಡ್ಕೊಂಡ್ರು ಬೇಕಾದಷ್ಟಾಗುತ್ತೆ. ಅದೇ ರೀತಿ ರಕ್ತದೊತ್ತಡ ಜಾಸ್ತಿ ಇದೆ, ಮೆಡಿಸಿನ್ಸ್ ಇಲ್ಲ ಅಂದ್ರೆ ಜೀರಿಗೆ, ಧನಿಯಾ, ಕಾಫಿನ 2 ಹೊತ್ತು ಕುಡಿಲಿ, ಸ್ವಲ್ಪ ಮೆಡಿಟೇಷನ್, ಪ್ರಾಣಾಯಾಮ ಮಾಡ್ಲಿ, ಸ್ವಲ್ಪ ಮನೆಯಲ್ಲೇ ವಾಕಿಂಗ್ ಮಾಡ್ಲಿ, BP ಎಷ್ಟೋ ಕಡಿಮೆ ಬರುತ್ತೆ. ಹೀಗಾಗಿ ಮನೆಯಲ್ಲೇ ಎಷ್ಟೋ ನಾವು ನಿರ್ವಹಿಸಬಹುದು. ಒಟ್ಟಾರೆ ಮೇಡಮ್, ನೀವು ಮಧ್ಯದಲ್ಲಿ ಒಂದು ಮಾತು ಹೇಳಿದ್ರಿ, ಈ ಮಾನಸಿಕವಾದಂತ ದೃಢತೆ ನಮ್ಗೆ ಇರಬೇಕು ಅನ್ನುವಂಥದ್ದು. ಆ ಸಮತೋಲನವನ್ನ ನಾವ್ ಯಾವಾಗ ಕಳ್ಕೊಳ್ತೀವೋ ಆಗ ನಮ್ಮ ದೇಹದ ಆರೋಗ್ಯದಲ್ಲೂ ಕೂಡ ವ್ಯತಿರಿಕ್ತವಾದಂತ ಪರಿಣಾಮ ಆಗುತ್ತೆ ಅನ್ನುವಂತ ಒಂದು ಮಾತನ್ನು ಹೇಳಿದ್ರಿ. ಅಂದ್ರೆ ಮನಸ್ಸು ನಮಗೆ ಒಂದ್ ರೀತಿಯಲ್ಲಿ ಬಹಳಷ್ಟು ದೃಢವಾಗಿರ್ಬೇಕು. ಇದ್ದಾಗ ಮಾತ್ರ ಇಂತಹ ಒಂದು ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಏನೇ ಬಂದ್ರು ಕೂಡ ನಾವು ಎದುರಿಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂತ ಮಾತನ್ನು ಹೇಳುತ್ತಾ ಬಹಳಷ್ಟು ಮಾಹಿತಿಯನ್ನ ಮಾಡಿಕೊಟ್ಟಿದ್ದೀರಾ ಮೇಡಮ್. ಬಹಳ ನಮ್ಮ ಏನು ರೇಡಿಯೋನ ಕೇಳ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಇದರಿಂದ ಉಪಯೋಗ ಆಗುತ್ತೆ ಅನ್ನುವಂತ ಒಂದು ಆಶಯ ನಂದು. ಮಾಹಿತಿಯನ್ನ ಮಾಡಿಕೊಟ್ಟಂತ ತಮಗೆ ಆಕಾಶವಾಣಿಯ ಪರವಾಗಿ, ಎಲ್ಲ ನಮ್ಮ ಕೇಳಿಗರ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ ಮೇಡಮ್. ನಮಸ್ತೆ. ನಮಸ್ಕಾರ ಸರ್. ನಮಸ್ತೆ. ಥ್ಯಾಂಕ್ ಯು. ನಿಮ್ಮೊಂದಿಗೆ ಮೈಸೂರು ಆಕಾಶವಾಣಿ ಕೊರೋನಾ ಜಾಗೃತಿಯನ್ನ ಕುರಿತ ನೇರ ಫೋನ್ ಇನ್ ಕಾರ್ಯಕ್ರಮವನ್ನ ಕೇಳಿದ್ರಿ. ಈ ಕಾರ್ಯಕ್ರಮದಲ್ಲಿ ನಮಗೆ ಮಾಹಿತಿಯನ್ನ ಮಾಡಿಕೊಟ್ಟಂತಹ ಸಂಪನ್ಮೂಲ ಗಣ್ಯ ವ್ಯಕ್ತಿಗಳಾದಂತಹ ಪ್ರೊಫೆಸರ್ ವತ್ಸಲ ಮೋಹನ್ ರವರಿಗೆ ಹಾಗೂ ಡಾಕ್ಟರ್ ಶಶಿರೇಖಾ ಅವರಿಗೂ ಕೂಡ ಧನ್ಯವಾದಗಳು. ಹಾಗೂ ಕರೆಯನ್ನ ಮಾಡಿ ನಿಮ್ಮ ಅನಿಸಿಕೆಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಂತಹ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇದೇ ಕಾರ್ಯಕ್ರಮ ಇಂದು ಸಂಜೆ 3 ಗಂಟೆಯಿಂದ 5 ಗಂಟೆಯವರೆಗೆ ಇರುತ್ತೆ. ಅವಾಗಲೂ ಕೂಡ ನೀವು ನಮ್ಮ ಜೊತೆನಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಇರುತ್ತೆ ಅನ್ನುವಂತ ಮಾತನ್ನು ಹೇಳ್ತಾ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ.